ಎಲ್ಲರಿಗೆ ಸ್ವಾಗತ. ನನ್ನ ಬಾಕಿಷ್ಟೇ ಸುನ್ಕಾರ್. ಇಂದಿರಾ ಪ್ರಿಯದರ್ಶಿನಿ ಗಾಂಧಿ ಪ್ರಪಂಚ ಕಂಡ ಮೋಸ್ಟ್ ಪವರ್ಫುಲ್ ಲೇಡಿ. ಅಮೆರಿಕಕ್ಕೆ ಸಡ್ಡು ಹೊಡೆದು ಪಾಪಿ ಪಾಕಿಸ್ತಾನದ ಮಣ್ಣು ಮುಕ್ಕಿಸಿ ಬಾಂಗ್ಲಾ ಎಂಬ ದೇಶವನ್ನ ಹುಟ್ಟು ಹಾಕಿದ ಧೀಮಂತ ನಾಯಕಿ. ಜಮೀನ್ದಾರಿ ಪದ್ಧತಿಯನ್ನ ಅಳಿಸಿ ಹಾಕಿ ಕೋಟಿ ಕೋಟಿ ಭಾರತೀಯರಿಗೆ ಭೂಮಿ ನೀಡಿದ ಅನ್ನದಾತೆ. ಲೋಕಸಭೆಯಲ್ಲಿ ಇಂದಿರಾ ಗಾಂಧಿಯನ್ನ ದುರ್ಗಿಗೆ ಹೋಲಿಸಿದ ಬಿಜೆಪಿಯ ಮಾಜಿ ಪ್ರಧಾನಿ ಯಾರು? ಇಂದಿರಾ ಗಾಂಧಿ ಕುರಿತಾದ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ದೇಶ ಕಂಡ ಧೀಮಂತ ಪ್ರಧಾನಿ ಉಕ್ಕಿನ ಮಹಿಳೆ ದಿವಂಗತ ಇಂದಿರಾ ಗಾಂಧಿ ಅವರ ಜನ್ಮದಿನ ಇಂದು. ಉಳುವವನೇ ಒಡೆಯ, ಬ್ಯಾಂಕುಗಳ ರಾಷ್ಟ್ರೀಕರಣ, ಪಾಕಿಸ್ತಾನದಿಂದ ಬಾಂಗ್ಲಾದೇಶವನ್ನ ಸ್ವತಂತ್ರವಾಗಿಸಿದ ಗಟ್ಟಿಗಿತ್ತಿ ಇಂದಿರಮ್ಮ. 1966 1977 ಸತತವಾಗಿ 3 ಬಾರಿ ಹಾಗೂ 1980 1984 ಅಂದ್ರೆ ಅವರು ಹತ್ಯೆಯಾಗುವವರೆಗೆ ಒಟ್ಟು ಇಂದಿರಾ ಗಾಂಧಿ 4 ಬಾರಿ ಈ ದೇಶದ ಮಹಿಳಾ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಓರ್ವ ಮಹಿಳಾ ಪ್ರಧಾನಿಯಾಗಿ ಇಂದಿರಾ ಗಾಂಧಿ ತೆಗೆದುಕೊಂಡ ಐತಿಹಾಸಿಕ ತೀರ್ಮಾನಗಳನ್ನ ಪ್ರಪಂಚದ ಯಾವೊಬ್ಬ ಮಹಿಳಾ ಪ್ರಧಾನಿಯೂ ಇದುವರೆಗೂ ತೆಗೆದುಕೊಂಡಿಲ್ಲ. ಇಂದಿನ ಆಧುನಿಕ ಡಿಜಿಟಲ್ ಜಗತ್ತಿನಲ್ಲಿ 100 ಟಿವಿ ಮಾಧ್ಯಮಗಳು, 1000 ಪತ್ರಿಕೆಗಳು, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವೆಬ್ಸೈಟ್ಗಳು ರಾರಾಜಿಸುತ್ತಿವೆ. ಭಾಗಶಃ ಪ್ರತಿಯೊಂದು ಮನೆಗಳಲ್ಲಿ ಟಿವಿಗಳಿವೆ. ಇಂತಹ ಪವರ್ಫುಲ್ ಮಾಧ್ಯಮಗಳಲ್ಲಿ ಹೆಸರು ಮಾಡುವುದು ಬಹಳನೇ ಸುಲಭ. ಅದೆಷ್ಟೋ ಮಂದಿ ದಿನ ಬೆಳಗಾಗುವಷ್ಟರಲ್ಲಿ ಸ್ಟಾರ್ಗಳಾಗಿದ್ದು ಕೂಡ ಇದೇ ಮಾಧ್ಯಮಗಳ ಮೂಲಕ. ಆದ್ರೆ 60, 70, 80 ದಶಕಗಳಲ್ಲಿ ಭಾರತದ ಅರ್ಧದಷ್ಟು ಗ್ರಾಮಗಳಿಗೆ ಪತ್ರಿಕೆಗಳೇ ಹೋಗ್ತಿರ್ಲಿಲ್ಲ, ನ್ಯೂಸ್ ಚಾನೆಲ್ಗಳು ಇರಲಿಲ್ಲ. ಜನರನ್ನ ತಲುಪಲಿದ್ದ ಒಂದೇ ಒಂದು ಮಾರ್ಗವೆಂದ್ರೆ ಅದು ರೇಡಿಯೋ ಮಾತ್ರ. ಅಂತದ್ರಲ್ಲಿ ಹಳ್ಳಿಯಿಂದ ದಿಲ್ಲಿಯವರೆಗೆ, ಅಕ್ಷರಸ್ಥರಿಂದ ಹಿಡಿದು ಅನಕ್ಷರಸ್ಥರವರೆಗೆ ಎಲ್ಲರ ಬಾಯಲ್ಲಿ ಇದ್ದಿದ್ದು ಒಂದೇ ಹೆಸರು, ಅದು ಇಂದಿರಾ ಗಾಂಧಿ. ಜಮೀನ್ದಾರಿ ಪದ್ಧತಿ ತುಂಬಿ ತುಳುಕುತ್ತಿದ್ದ ಕಾಲವದು. ಅಂದಿನ ಕಾಲದಲ್ಲಿ ಒಬ್ಬೊಬ್ಬ ಜಮೀನ್ದಾರರ ಬಳಿ 1000 ಎಕರೆ ಭೂಮಿ ಇತ್ತು. ಹಳ್ಳಿ ಜನ, ಬಡ ಜನ ಜಮೀನ್ದಾರರ ಹೊಲಗಳಲ್ಲಿ ಆಳುಗಳಂತೆ ದುಡಿದು ತಿನ್ಬೇಕಿತ್ತು. ಇಂತಹ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ತಂದ ಉಳುವವನೇ ಹೊಲದೊಡೆಯ ಎಂಬ ಕ್ರಾಂತಿಕಾರಿ ಕಾನೂನು ಜಮೀನ್ದಾರರನ್ನ ಕಂಗೆಡಿಸಿತ್ತು. ಕೋಟ್ಯಾಂತರ ರೈತರು ತಾವು ಆಳಾಗಿ ದುಡಿಯುತ್ತಿದ್ದ ಜಮೀನಿನ ಮಾಲಕರಾದ್ರು. ಅದು ಇಂದಿರಾ ಗಾಂಧಿ ತೆಗೆದುಕೊಂಡ ಈ ಕ್ರಾಂತಿಕಾರಿ ನಿಲುವು ಜಾತಿ ಧರ್ಮದ ಭೇದಭಾವವಿಲ್ಲದೆ ಇಡೀ ಭಾರತೀಯರಿಗೆ ಸ್ವರ್ಗ ಸಿಕ್ಕಂತಾಗಿತ್ತು. ಸ್ವತಂತ್ರದ ನಂತರ ಪಾಕಿಸ್ತಾನದ ಪೂರ್ವ ಪಾಕಿಸ್ತಾನ ಅಂದ್ರೆ ಇಂದಿನ ಬಾಂಗ್ಲಾದೇಶ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಇಂದಿನ ಪಾಕಿಸ್ತಾನ, ಇವೆರಡೂ ಒಂದೇ ರಾಷ್ಟ್ರವಾಗಿತ್ತು. ಇಂದಿನ ಪಾಕಿಸ್ತಾನದವರು ಬಾಂಗ್ಲಾದೇಶಿಯರನ್ನ ಕೇವಲವಾಗಿ ಕಾಣ್ತಿದ್ರು. ಬಾಂಗ್ಲಾದಲ್ಲಿ ಸ್ವತಂತ್ರ ರಾಷ್ಟ್ರದ ಹೋರಾಟ ಶುರುವಾಗಿತ್ತು. ಸ್ವತಂತ್ರ ಕೇಳಿದವರನ್ನ ಪಾಕಿಸ್ತಾನಿ ಸೈನಿಕರು ಹಿಂಸಿಸುತ್ತಿದ್ರು. ಪಾಕಿಸ್ತಾನಕ್ಕೆ ಅಮೆರಿಕದ ಬೆಂಬಲವೂ ಇತ್ತು. ಅಮೆರಿಕದ ಎಚ್ಚರಿಕೆ ಹೊರತಾಗಿಯೂ ಇಂತಹ ಕ್ಲಿಷ್ಟಕರ ಸಂದರ್ಭದಲ್ಲಿ ಗಟ್ಟಿಗಿತ್ತಿ ಇಂದಿರಮ್ಮ ಬಾಂಗ್ಲಾ ವಿಮೋಚನಾ ಹೆಸರಲ್ಲಿ ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡಿ ಬಾಂಗ್ಲಾದೇಶವನ್ನ ಸ್ವತಂತ್ರವಾಗಿಸಿದ ಕೀರ್ತಿ ಇಂದಿರಾ ಗಾಂಧಿಗೆ ಸಲ್ಲುತ್ತದೆ. ಅಂದು ವಿರೋಧ ಪಕ್ಷದ ನಾಯಕರಾಗಿದ್ದ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಲೋಕಸಭೆಯಲ್ಲಿ ಇಂದಿರಾ ಗಾಂಧಿಯನ್ನ ದುರ್ಗೆ ಎಂದೇ ಕರೆದಿದ್ದು ಈಗ ಇತಿಹಾಸ. ಅಷ್ಟೇ ಅಲ್ಲದೆ ಬ್ಯಾಂಕುಗಳ ರಾಷ್ಟ್ರೀಕರಣ ಸೇರಿದಂತೆ ಅನೇಕ ಮಹತ್ವದ ನಿರ್ಣಯಗಳನ್ನ ತೆಗೆದುಕೊಂಡ ಪವರ್ಫುಲ್ ಲೇಡಿ ಶ್ರೀಮತಿ ಇಂದಿರಾ ಪ್ರಿಯದರ್ಶಿನಿ ಗಾಂಧಿ. ಇಂದಿರಾ ಗಾಂಧಿ ನಡೆಸಿದ ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆ ಸೀಕ್ರನ್ನ ಇಂದಿರಾ ಮೇಲೆ ಕೋಪಗೊಳ್ಳುವಂತೆ ಮಾಡಿತ್ತು. 1984 ತನ್ನ ಸಿಖ್ ಸಮುದಾಯದ ತನ್ನ ಅಂಗರಕ್ಷಕರಿಂದಲೇ ಹತ್ಯೆಯಾಗುವ ಮೂಲಕ ಭಾರತ ಕಂಡ ಅಪರೂಪದ ಐರನ್ ಲೇಡಿ ಕಣ್ಮರೆಯಾದ್ರು. ಇಂದಿರಮ್ಮ ನಿಮ್ಮಂತ 8ನೇ ಗುಂಡಿಗೆಯುಳ್ಳ ಮತ್ತೋರ್ವ ಹೆಣ್ಣುಮಗಳು ಪ್ರಪಂಚದಲ್ಲಿ ನಾವು ಕಾಣಸಿಗುವುದು ಕಷ್ಟ ಸಾಧ್ಯ. ಮತ್ತೊಮ್ಮೆ ಹುಟ್ಟಿ ಬಾ ಇಂದಿರಾ. ಬ್ಯೂರೋ ರಿಪೋರ್ಟ್, ಬಿಗ್ ನ್ಯೂಸ್ ಕನ್ನಡ, ಬೆಳಗಾವಿ.